ಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪಾತ್ರೆ ತುಳಸಿ ದಳವ ಮಾದಪ್ಪ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ತಪ್ಪಾಳೆ ಬೆಳಗಿಯುನಿ ತುಪ್ಪವ ಕಾಯಿಸಿಯುನಿ ಕಿತ್ತಾಳೆ ಹಣ್ಣು ತಂದಿಯುನಿ ಮಾದೇವ ನಿಮ್ಗೆ ಕಿತ್ತಾಳೆ ಹಣ್ಣ ಬಿಲ್ಪಾತ್ರೆ ತಂದಿಯುನಿ ಕಿತ್ತಾಡಿ ಬರುವ ಪರುಷೆಗೆ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಬೆಟ್ಟ ಹತ್ಕೊಂಡೋಗೋರ್ಗೆ ಅಟ್ಟಿ ಅಂಬಲವ್ಯಾಕೆ ಅಟ್ಟಿ ಅಂಬಲವ ಮರೆತಾರ ಬೆಟ್ಟ ಹತ್ಕೊಂಡೋಗೋರ್ಗೆ ಅಟ್ಟಿ ಅಂಬಲವ್ಯಾಕೆ ಬೆಟ್ಟದ ಮಾದೇವ ಗತಿ ಎಂದು ಮಾದೇವ ನೀವೇ ಮಾದೇವ ನೀವೇ ಮಾದೇವ ನೀವೇ ಬೆಟ್ಟ ಹತ್ಕೊಂಡೋಗೋರ್ಗೆ ಅಟ್ಟಿ ಅಂಬಲವ್ಯಾಕೆ ಬೆಟ್ಟದ ಮಾದೇವ ಗತಿ ಎಂದು ಮಾದೇವ ನೀವೇ ಬೆಟ್ಟದ ಮಾದೇವ ಗತಿ ಎಂದು ಅವರೀಗ ಅಟ್ಟಿ ಅಂಬಲವ ಮರೆತಾರೋ ಮಾದೇವ ನಿಮ್ಗೆ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಗುರುಗಳೇ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಮಾದೇವ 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 ಏನಮ್ಮಿ ಅದ್ಭುತ ಇದು ಎಷ್ಟು ಚೆನ್ನಾಗಿ ಹಾಡಿದ್ಯಮ್ಮೆ ಅಯ್ಯೋ ಗುರುಗಳ ಆಶೀರ್ವಾದ ಪಕ್ಕದಲ್ಲಿ ಸಿಗುವಾಗ ಯಾರು ಸುಮ್ಮನೆ ಗುರುಗಳು ತುಂಬಿ ಆಶೀರ್ವಾದ ಸಿಗುವಾಗ ಅವ್ರ ಹತ್ರ ಅಂತ ಹೇಳಮ್ಮಿ ಪ್ಲೀಸ್ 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 ತುಂಬಾ ಅಮ್ಮಿ ನಾವು ಗುರುಗಳಾಗಿ ದಾರಿ ತಪ್ಪಿಸುವುದು ತಪ್ಪು ಗುರು ಆದವನು ಮಾತನಾಡುವುದಿಲ್ಲ ಮಾತನಾಡದ ಸ್ಥಿತಿಯನ್ನು ಮುಟ್ಟುವುದೇ ಗುರುತ್ವ ಎಲ್ಲದಕ್ಕಿಂತ ದೊಡ್ಡ ಸ್ಥಾನವೇ ಗುರು ನಮಗಿಂತ ದೊಡ್ಡದಿರುವಾಗ ನಾವು ಗುರು ಆದರೆ ಅದು ತಪ್ಪು ನಿಮ್ಮ ತಂದೆಯ ಮುಂದೆ ನೀವು ಹೇಗೆ ಮುಖ್ಯ ಸಿಂಹಾಸನದಲ್ಲಿ ಕೂರುವುದಿಲ್ಲವೋ ಹಾಗೆ ನಮಗಿಂತ ಎತ್ತರದವರು ಅನೇಕರು ಬಂದು ಹೋಗಿದ್ದಾರೆ ಅವರ ಮುಂದೆ ಗುರು ಅನ್ನಿಸಿಕೊಂಡ್ರೆ ಅಸಹ್ಯ ಇನ್ನು ಮುಂದೆ ಅಹೋರಾತ್ರ ಅಂತ ಕರೆಯುವ ಎಷ್ಟು ಸಲ ಹೇಳೋದಮ್ಮಿ ನಿಮಗೆ ಗುರುಗಳ ಆಜ್ಞೆ ಅಹೋರಾತ್ರ ಅವರ ಆಶೀರ್ವಾದ ಪಕ್ಕದಲ್ಲಿ ನಮಗೆ ಮೊಗೆ ಮೊಗೆದು ಮೊಗೆ ಮೊಗೆದು ಸಿಗ್ತಾ ಇರುವಾಗ ನಮ್ಮಂತ ಹಾಡದೇ ಇರೋರು ಹಾಡಕ್ ಶುರು ಮಾಡಿಬಿಡ್ತೀವಿ ಇವರುಗಳೇ ಹಾಡು ಎತ್ತರದ ವಿದ್ಯೆ ತುಂಬಾ ಖುಷಿ ಆಗ್ತದೆ ತಾಯಿ ಇದನ್ನ ಫೇಸ್ಬುಕ್ ಅಲ್ಲಿ ಹಂಚ್ಕೋಬಹುದಮ್ಮೆ ನೋಡಿ ಗುರುಗಳು ಏನ್ ಮಾಡ್ತಾರೆ
ಮಾಡ್ತೀರಿ ಅಂತ. ಯಾಕೋ ಇನ್ನೊಂದ್ಸಲ ಹಂಚ್ಕೊಳ್ಳೋಣಲ್ವಾ? ಯಾಕಮ್ಮ ಇದು ಎಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿ ಬಂದಿದೆ ಗೊತ್ತಾ? ತಪ್ಪೇನಿದೆ, ತಪ್ಪುಗಳಾಗಿರ್ಬೋದು ಅದರಲ್ಲಿ, ಆದ್ರೂ ನೀವು ಹೇಳ್ತೀರಾ ಅಂದ್ರೆ ಆಯ್ತು ಹಂಚ್ಕೊಳ್ಳಮ್ಮ. ಯಾಕಂದ್ರೆ ತುಂಬಾ ಜನ ಈ ಸುಖನ ಆ ಭಗವಂತನ ಸುಖನ ನೋಡ್ಲಿ, ಹಂಚ್ಕೊಳ್ಳೋಣ ಅಲ್ವಾ? ಧನ್ಯವಾದ ಅಹೋರಾತ್ರ.